ವೆಲ್ಕಮ್ ಟು ಹಿಂದಿ ಕ್ಲಾಸ್ ಪಿಚಲೆ ದಿನ ಮೇ ಮದ್ಯ ವಿಭಾಗಕ್ಕೆ ತಿತಲಿ ಅವ್ರ ಕಲಿ ಇಸ್ಕೆ ಬಾರೆ ಮೇ ಬೀ ಹೂ ಆದ ಬಾಯಿ ಹಾಂ ಆಜ್ ಮೇ ತಿತಲಿ ಅವ್ರ ಕಲಿಕೆ ಪೂರಾ ಪದ್ಯ ಕಾ ಅರ್ಥ ಮೇ ಬೀ ಅಂದರೆ ಹಿಂದಿನ ತರಗತಿಯಲ್ಲಿ ನಾನು ತಿಥಲಿ ಅವ್ರ ಕಲಿ ಅನ್ನೋದ್ರ ಬಗ್ಗೆ ಅರ್ಧ ಮಾತ್ರ ಪೊಯಂ ಮಾಡಿದ್ದೆ ಸೊ ಈಗ ಫುಲ್ ಪೊಯಮ್ ನಿಮಗೆ ಕಂಪ್ಲೀಟ್ ಮಾಡ್ತೀನಿ ಅದಕ್ಕಿಂತ ಮೊದಲು ನಿಮಗೆ ಅದ್ರ ಬಗ್ಗೆ ನಾನು ಟೋಟಲಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಲೈನ್ ಮಾಡಿದೆ ಸಿಕ್ಸ್ ಲೈನಲ್ಲೂ ನಿಮಗೆ ಅರ್ಥನ ಹೇಳಿದ್ದೀನಿ ಮಕ್ಕಳ ಸೊ ನನಗೆ ಇನ್ನೊಂದು ಸರಿ ರಿವಿಸನ್ ಮಾಡಿ ಇನ್ನು ಸಿಕ್ಸ್ ಲೈನ್ ರಿಮೇನಿಂಗ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡೋಣ ಓಕೆನಾ ತಿತಲಿ ಅವ್ರ ಕಲಿ ತಿತಲಿ ಮೀನ್ಸ್ ಚಿಟ್ಟೆ ಬಟರ್ಫ್ಲೈ ಅವ್ರ ಕಲಿ ಮೀನ್ಸ್ ಮೊಗ್ಗು ಕಲಿ ಮೀನ್ಸ್ ಮೊಗ್ಗು ಓಕೆನಾ ಮಗ್ಗು ಗೊತ್ತಿದೆಯಲ್ವ ಗಿಡದಲ್ಲಿ ಅರಳಿ ಹೂವು ಮೊದಲು ಮೊದಲಿರುತ್ತಲ್ವ ಒಂದು ಹೂವು ಅರಳೋದಕ್ಕಿಂತ ಮೊದಲು ಏನಾಗಿರುತ್ತೆ ಮೊಗ್ಗು ತಾನೆ ಅದನ್ನೇ ಇಲ್ಲಿ ಕಲಿ ಅಂದರೆ ಮೊಗ್ಗು ಅಂತ ಹೇಳೋದು ಓಕೆನಾ ಅಗೇನ್ ಐ ವಿಲ್ ರಿಪೀಟೆಡ್ ನನ್ನಿ ಸುಂದರ್ ಸಿ ಏಕ ಕಲಿ ಹರಿ ಡಾಲ್ಪರ್ ಲಗಿ ಹುಯಿತಿ ನನ್ನಿ ಸುಂದರ್ ಸಿ ಏಕ ಕಲಿ ಹರಿ डाल पर लगी हुई थी उससे आकर तितली बोली बड़ी तुम लगती हो फली अब जागो तुम आंखें खोलो, खोलो और हमारे संग खेलो अब जागो तुम आंखें खोलो और हमारे संग खेलो इले वह नान निे ಅರ್ಥ ಆಯ್ತ ಮಕ್ಳ ಏನಪ್ಪಾ ಅಂದರೆ ಈ ಪೊಯಮ್ಮು ಅರ್ಧದವರ್ಗೂ ಮಾಡಿದ್ದೀನಿ ಇದ್ರದ್ದು ನಿಮಗೆ ಕನ್ನಡ ಅರ್ಥನೂ ಸಹ ಹೇಳಿದ್ದೀನಿ ಈಗ ನೆಕ್ಸ್ಟು ಕಂಟಿನ್ಯೂ ಮಾಡೋಣ ಮಕ್ಕಳ ಫೈಲೆ ಸುಂದರ್ ಮಹಕ್ ತುಮಾರಿ ಅಂದರೆ ಪೈಲೆ ಅಲ್ಲ ಫೈಲೆ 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 ಸುಂದರ್ ಮಹಕ್ ತುಮಾರಿ ನನ್ನಿ ಸುಂದರ್ಸಿ ಏಕಕಲಿ ಅಂದರೆ ಚಿಕ್ಕದಾದ ಒಂದು ಸುಂದರ ಮೊಗ್ಗುಗಳು ಹರಿ ಡಾಲ್ಪರ್ ಲಗಿ ಹುಯಿತಿ ಹಸಿರಾದ ಕೊಂಬೆ ಕೊಂಬೆಗಳಲ್ಲೂ ಇರುತ್ತದೆ ಹೌದಲ್ವಾ ಒಂದು ಚಿಕ್ಕದಾದ ಒಂದು ಮಗ್ಗು ಪುಟಾಣಿ ಬಿಟ್ಟಿದೆ ನಮ್ಮ ಗಿಡದಲ್ಲಿ ಅಂತ ಹೇಳ್ತಾರೆ ಅಂದರೆ ಗಿಡಗಳನ್ನು ತುಂಬ ಪ್ರೀತಿ ಮಾಡೋರು ಆ ರೀತಿ ಹೇಳ್ತಾರೆ ಅಲ್ವಾ ಅದೇ ರೀತಿಯಲ್ಲಿ ಕವಿನೂ ಸಹ ಆ ಗಿಡಗಳನ್ನು ತುಂಬ ಸುಂದರವಾಗಿ ಪ್ರೀತಿಸಿ ಅದನ್ನು ಪ್ರೀತಿಸುತ್ತಾ ವರ್ಣನೆ ಮಾಡ್ತಾ ಇದ್ದಾರೆ ಓಕೆನಾ ಹರಿ ಡಾಲ್ಪರ್ ಹಸಿರಾದ ಬ್ರಾಂಚಸ್ ಅಂತ ಹೇಳ್ತೀವಲ್ಲ ಕೊಂಬೆಗಳು ಅದರ ಮೇಲೆ ಪ್ರತಿಯೊಂದು ಕೊಂಬೆಗಳಲ್ಲೂ ಒಂದೊಂದೊಂದೊಂದು ಮಗ್ಗಿರುತ್ತೆ ತಾನೆ ಸ್ಟಾರ್ಟಿಂಗ್ ಎಲ್ಲೋ ಒಂದೊಂದು ಮಗ್ ಬಿಟ್ಟಿರುತ್ತೆ ಸೊ ಅದು ಇನ್ನೂ ದೊಡ್ಡದು ಹಾಕ್ತಾ ಹಾಕ್ತಾ ಎಲ್ಲ ಗಿಡದಲ್ಲೆಲ್ಲ ಮಗುಗಳು ತುಂಬ ಹರಳುತ್ತವೆ ಸೊ ಇಲ್ಲಿ ಹರಿ ಡಾಲ್ಪರ್ ಲಗಿ ಹುಯಿತಿ ಅರ್ಥ ಆಯ್ತಾ ನೆಕ್ಸ್ಟ್ ಹುಸುಸೆ ಹಾಕಿತಿ ಲೀ ಬೋಲಿ ಆ ಕೊಂಬೆಗಳಲ್ಲೆಲ್ಲ ಕೊಂಬೆಗಳಲ್ಲಿರುವ ಮೊಗ್ಗುಗಳಲ್ಲೆಲ್ಲ ಚಿಟ್ಟೆಯ ಹತ್ರ ಬಂದು ಹೇಳ್ತಾ ಇದ್ದಾವೆ ಏನಂತ ಹೊಸಸೆ ಹಾಕರ್ ತಿತತೆ ತಿತಲಿ ಬೋಲಿ ಆ ಮೊಗ್ಗಿನ ಹತ್ತಿರ ತಿತಲಿ ಬಂದು ಹೇಳ್ತಾ ಇದೆ ತಿತಲಿ ಮೀನ್ಸ್ ಬಟರ್ಫ್ಲೈ ಇದೆ ಬಡಿ ತುಂಬ ಲಗತಿ ಹೋ ಬಲಿ ಏನಪ್ಪ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂದರೆ ಅವರದೇ ಆದಂಥ ಮಾತು ಯಾವುದು ಮೊಗ್ಗು ಮತ್ತು ಈ ಕಲಿ ಕಲಿ ಮೀನ್ಸ್ ಮೊಗ್ಗು ಮತ್ತು ಬಟರ್ಫ್ಲೈ ಅವೆರಡರ ಭಾಷೆ ಅವ್ರಿಗೆ ಮಾತ್ರ ಗೊತ್ತಿರತ್ತೆ ನಮಗೆ ಗೊತ್ತಿರೋಲ್ಲ ಗೊತ್ತಾಯ್ತಾ ಮಕ್ಕಳ ಸೊ ಆ ರೀತಿ ಮಾತಾಡ್ಕೊಳ್ತಾ ಇದ್ದಾವೆ ಬಡಿ ತುಂಬ ಲಗತಿ ಓ ಬಲಿ ಏನಪ್ಪ ನೀನು ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಹಬ್ ಜಾಗೋ ತುಂಬ ಆಂಖೆ ಖೋಲೋ ಏನು ಈಗ ಮಲಗಿರೋದು ಸಾಕು ಈಗ ತೆರೆದು ಕೋ ತೆರಿ ಸಾಕು ಇವಾಗ ಮಲ್ಕೊಂಡಿರೋದು ಅಂತ ಹೇಳ್ತಿದೆ ಅಂದರೆ ನೀನು ಇನ್ನೂ ಮೊಗ್ಗಾಗಿರೋದು ಸಾಕು ಇವಾಗ ಹರಳು ಅನ್ನೋ ರೀತಿಯಲ್ಲಿ ಕವಿ ಇಲ್ಲಿ ವರ್ಣನ ಮಾಡಿದ್ದಾರೆ ಅವರು ಹಮಾರೆ ಸಾಂಗ್ ಖೇಲೋ ನೀನು ಅರಳು ಬಿಟ್ಟು ನಮ್ಮ ಜೊತೆ ಆಟ ಆಡು ಅಂತ ಇಲ್ಲಿ ಬಟರ್ಫ್ಲೈ ಹೇಳ್ತಿದೆ ಈ ಸಾಮಾನ್ಯವಾಗಿ ಚಿಟ್ಟೆಗಳು ಮೊಗ್ಗಿನ ಮೇಲೆ ಕೂತಿರುತ್ತಾ ಹರಳಿರೋ ಹೂವಿನ ಮೇಲೆ ಕೂತಿರುತ್ತಾ ಚಿಟ್ಟೆ ಮೊಗ್ಗಿನ ಮೇಲೆ ಕೂತಿರಲ್ಲ ಅರಳಿನ ಹೂ ಮೇಲೆ ಕೂತಿರುತ್ತೆ ಅದಲ್ವಾ ಹರಳಿರುವ ಹೂವಿಗಳ ಮೇಲೆ ಕೂತಿರುತ್ತೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಕಾಣಿಸ್ತಾ ಇದೆಯಾ ಈ ಬಟರ್ಫ್ಲೈ ಈ ಫ್ಲವರ್ ಹತ್ರ ಬರ್ತಾ ಇದೆ ಸೊ ಮೊಗ್ಗಿನ ಹತ್ರ ಬರೋದಿಲ್ಲ ಓಕೆ ಮಕ್ಕಳ ಹ್ಮ್ ನೆಕ್ಸ್ಟು ಏನಪ್ಪ ಅಂದ್ರೆ ಫೈಲೇ ಸುಂದರ್ ಫೈಲೇ ಸುಂದರ್ ಫೇಲೆ ಅಂದರೆ ಚೆರ ಚೆಲ್ಲಿರುವುದು ಹರಡಿರುವುದು ಸ್ಪ್ರೆಡ್ ಆಗಿರೋದು ಸುಂದರ್ ಮಹಕ್ ತುಮಾರಿ ಮೊದಲೇ ನಿನ್ನ ಪರಿಮಳ ಹೇಳ್ಬೇಕಾ ಬೀದಿ ತುಂಬೆಲ್ಲ ವಾಜನೇ ಅಯ್ಯೋ ಯಾರ್ದಾದ್ರೂ ಒಂದು ಮನೇಲಿ ಮಗ್ಗು ಮಲ್ಲಿಗೆ ಮೊಗ್ಗು ಹರಳಿದೆ ನೋಡಿ ಈ ಬೀದಿಗೆ ಪರಿಮಳ ಚೆಲ್ತಾ ಇರುತ್ತೆ ಸೊ ಅದನ್ನ ಇಲ್ಲಿ ಫೈಲೇ ಸುಂದರ ಮಹಕ್ ಮಹಕ್ ಅಂದ್ರೆ ಸುಗಂಧವಾದ ಪರಿಮಳವನ್ನ ಬೀರ್ತಾ ಇದೆಯಾ ನೀನು ಮಹಕ್ಕೆ ಗಲಿ ಗಲಿ ಸಾರಿ ಪ್ರತಿಯೊಂದು ಬೀದಿ ಗ ಗಲ್ಲಿ ಗಲ್ಲಿಗಳಲ್ಲೂ ಬೀರ್ತಾ ಇದೆಯಾ ನೀನು ಅರ್ಥ ಆಯ್ತಾ ಮಕ್ಳ ನೆಕ್ಸ್ಟ್ ಅಂತ ಹೇಳ್ತಾ ಇದೆ ನೆಕ್ಸ್ಟು ಕಲಿ ಚಿಟಕ್ಕರ್ ಕಿಲಿ ರಂಗೀಲಿ ಮೊದಲು ನೀನು ಮೊದಲು ನೀನು ಮೊಗ್ಗಾಗಿದ್ದೆ ನೀನು ಮೊದಲು ಏನಾಗಿದೆಯಾ ಮೊಗ್ಗಾಗಿರುತ್ತೀಯಾ ಈಗ ಹರಳುವುದಕ್ಕೆ ನೀನು ರೆಡಿಯಾಗಿರು ಹರಳುವುದಕ್ಕೆ ನೀನೇನಾಗಿರು ಕಲಿ ಚಿಟಕ್ಕರ್ ಕಿಲಿ ರಂಗೀಲಿ ರೆಡಿಯಾಗು ನಿಲ್ಲುತ್ತೀಯ ಈ ಪರದಲ್ಲಿ ವಿವಿಧ ರೀತಿಯ ಬಣ್ಣಗಳಿಂದ ನೀನು ಹರಳಿ ನಿಲ್ತೀಯ ಕಲಿ ಮೊಗ್ಗು ಚಿಟಕ್ಕರ್ ಅರಳು ಬಿಟ್ಟು ರಂಗೀಲಿ ಆ ಹೂ ಆಗೋಕ್ಕಿಂತ ಮೊದಲು ಮೊಗ್ಗು ನೋಡಿದ್ರೆ ಏನೋ ಒಂದು ಸ್ವಲ್ಪ ನಮಗೆ ಸ್ವಲ್ಪ ಇಷ್ಟ ಆಗುತ್ತೆ ಅದೇ ಆ ಮೊಗ್ಗು ಅರಳಿದ ಮೇಲೆ ವಾವ್ ಸೂಪರ್ ಅಂತ ಹೇಳ್ತೀವಲ್ವ ಎಷ್ಟು ಚೆನ್ನಾಗಿ ಅರಳಿದೆ ಅಂತ ಸೊ ಇಲ್ಲಿ ಕವಿ ರಂಗೀಲಿ ಬಣ್ಣಗಳಿಂದ ನೀನು ವರ್ಣಿಸ್ತಕ್ಕೆ ಸಾಧ್ಯ ಇಲ್ಲ ನಿನ್ನನ್ನು ಅಂತ ಹೇಳ್ತಿದ್ದಾನೆ ತುರಂತು ಸುನ್ಕರ್ ಬಾತೆ ಖೇಲ್ಕಿ ತುರಂತ್ ತಕ್ಷಣ ಹರಳುವುದನ್ನು ಕಂಡು ನಿನ್ನ ಜೊತೆ ಚಿಟ್ಟೆಗಳೆಲ್ಲ ಆಟ ಬರ್ತವೆ ಹೌದಲ್ವಾ ಆ ಹೂವು ಆ ಗಿಡದಲ್ಲಿ ಹೂ ಅರಳಿದೆ ಅಂದರೆ ಎಲ್ಲ ಚಿಟ್ಟೆಗಳು ತುಂಬ ಹೂ ಅರಳಿದೆ ಅಂದರೆ ಚಿಟ್ಟೆಗಳೆಲ್ಲ ಬಂದು ಆ ಹೂವಿನ ಮೇಲೆ ಕೂತ್ಕೊಂಡು ಮಕರಂಧವನ್ನು ಇರ್ತಾಯಿರ್ತವೆ ನೋಡಿ ಯಾವುದಾದ್ರೂ ಒಂದು ಹೂವನ್ನ ಕೀಳಿ ಕಿತ್ಕೊಂಡು ಆ ತೊಟ್ಟು ಹೂವಿನ ಹಿಂದ್ಗಡೆ ಒಂದು ತೊಟ್ಟು ಅಂತ ಹೇಳ್ತೀವಲ್ಲ ಆ ಬದಿಯಲ್ಲಿ ನೀವು ಸ್ವಲ್ಪ ಅದನ್ನು ಟೇಸ್ಟ್ ಮಾಡಿ ನೋಡಿ ಸ್ವೀಟ್ ಇರುತ್ತೆ ಓಕೆನಾ ತುರನ್ ಸುನಕರ್ ಬಾತ್ ಖೇಲ್ಕಿ ಸಾತ್ ಹವಾಕಿ ಚಲಿ ಭಾಗ್ನೆ ಉಸೆ ಚೂನೆ ಈಗ ಹೂವೇನಾದರೂ ಹರಡಿದೆ ಅಂದರೆ ಗಾಳಿಯ ಮೂಲಕ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗುತ್ತೆ ಸ್ಪ್ರೆಡ್ ಆಗಿದಾಗ ನಮ್ಗೇನು ಅನಿಸುತ್ತೆ ವಾಹ್ ಎಲ್ಲಿಂದನಪ್ಪ ಈ ಸ್ಮೆಲ್ ಬರ್ತಾ ಇದೆ ಯಾರೋ ಮಲ್ಲಿಗೆ ಹೂ ಮುಡ್ದಿದಾರಲ್ಲ ಯಾರೋ ಸಂಪಿಗೆ ಹೂ ಮುಡ್ದಿದಾರಲ್ಲ ಸ್ಮೆಲ್ ಬರ್ತಾ ಇದೆಯಲ್ಲ ಅಮ್ಮ ಏನೋ ಒಳಗಡೆಯಿಂದ ಬೋಂಡ ಮಾಡಿದಳಲ್ಲ ಸ್ಮೆಲ್ ಬರ್ತಾ ಇದೆಯಲ್ಲ ಅದು ಹೇಗೆ ಬರುತ್ತೆ ಗಾಳಿಯಲ್ಲಿ ಸ್ಪ್ರೆಡ್ ಆಗಿ ಬರ್ತಾ ಇರುತ್ತೆ ಸೊ ಅದೇ ಥರ ಇಲ್ಲಿ ಸಾತ್ ಹವ ಹವ ಅಂದರೆ ಗಾಳಿ ಲಗಿ ಭಾಗ್ನೆ ಅದ್ರ ಜೊತೆ ಓಡ್ತಾ ಇದೀಯ ಓಡ್ತಾ ಇರ್ತೀಯ ಚಲಿ ತಿತಲಿ ಹುಸೆ ಚೂನೆ ಆ ಹರಳಿರುವ ಹೂ ಮೇಲೆ ಯಾರು ಬಂದು ಕೂರ್ತಾರೆ ತಿತಲಿ ಬಂದು ಕೂರುತ್ತೆ ಚಲಿ ತಿತಲಿ ಹುಸೆ ಚೂನೆ ಆ ಚೂನೆ ಅಂದರೆ ಮುಟ್ಟೋದಕ್ಕೆ ಆ ಹರಳಿರುವ ಹೂವನ್ನು ಮುಟ್ಟೋದಕ್ಕೆ ಈ ಕಡೆಯಿಂದ ಯಾರು ಹೋಗ್ತಾರೆ ತಿತಲಿ ತಿತಲಿ ಮೀನ್ಸ್ ಬಟರ್ಫ್ಲೈ ಅಂತ ಇಲ್ಲಿ ಕವಿ ಇಷ್ಟು ಸುಂದರವಾಗಿ ವರ್ಣಿಸಿದಾನೆ ಮಕ್ಕಳ ಅರ್ಥ ಆಯ್ತಾ ಮಕ್ಕಳ ಓಕೆ ರಿಪೀಟ್ ಮಾಡ್ತೀನಿ ಪೊಯ್ಯಮ್ನ ಪದ್ಯ ವಿಭಾಗ ತಿತಲಿ ಅವ್ರ ಕಲಿ ನನ್ನ ಸುಂದರ್ ಸಿ ಏಕ ಕಲಿ ಹರಿ ಡಾಲ್ ಪರ್ ಲಗಿ ಹುಯಿತಿ ಉಸೆ ಆಕರ್ ತಿತಲಿ ಬೋಲಿ बड़ी तुम लगती हो भली अब जागो तुम आंखें खोलो और हमारे संग खेलो फैले सुंदर महक तुम्हारी महके गली गली सारी कली चिटक कर खिली रंगीली तुरंत सुनकर बात खेल की साथ हवा के लगी भागने चली तितली उसे छूने अर्थात थे मकला नन्ही मुन्नी नन्ही सुंदर सी एक कली हरे डाल पर लगी हुई थी नन्ही सुंदर सी एक कली हरे डाल पर लगी हुई थी उससे आकर तितली बोली बड़ी तुम लगती हो भली उससे आकर तितली बोली बड़ी तुम लगती हो भली सुंदर सी एक कली हरी डाल पर लगी हुई थी अब जागो तुम आंखें खोलो अब जागो तुम आंखें खोलो, खोलो और हमारे संग खेलो अब जागो तुम आंखें खोलो और हमारे संग खेलो फैले सुंदर महक तुम्हारी माँ के गली कली सारी फैले सुंदर महक तुम्हारी महके गली गली सारी कली चिटक कर खिली रंगीली खली चिटक कर खिली रंगीली तुरंत सुनकर बातें खेल की तुरंत सुनकर बातें खेल की सात हवा के लगी भागने सात हवा के लगी भागने ಸಾತ್ ಹವಾ ಕೆ ಚೂನೆ ಚಲಿ ತಿತಲಿ ಹುಸೆ ಚೂನೆ ಅರ್ಥ ಆಯ್ತಾ ಮಕ್ಕಳ ಈಗ ಅಂಡರ್ಲೈನ್ ಮಾಡ್ತೀನಿ ಅಂಡರ್ಲೈನ್ ಮಾಡಿರೋ ವರ್ಡ್ಗಳನ್ನು ನೀವು ಒನ್ ವರ್ಡನ್ನು ಫೈವ್ ಟೈಮ್ ಅಂತೆ ಬರೆದು ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಬೇಕು ಇದರಿಂದ ನೋಟ್ಸನ್ನು ಒಂದು ಇನ್ನು ಒಂದು ತ್ರೀ ಫೋರ್ ಡೇಸಲ್ಲಿ ನಾನು ನಿಮಗೆ ನೋಟ್ಸನ್ನು ಸಹ ಕಳಿಸ್ತೀನಿ ಮಕ್ಕಳ ಓಕೆ ನ ಮಾಡಿ ಸಿ ಡಬ್ಲ್ಯೂನ ಓಕೆ ಇಲ್ಲಿ ಫೇಲೆ फैले नेक्स्ट तुम्हारी महके तुम्हारी महके आम चिटक्कर रंगीली सुनकर भागने चूने तितली एक दो तीन चार पाँच छः सात आठ नौ इन रिमेनिंग वन एक खिली ओके फैले ತುಮಾರಿ ಮಹಕೆ ಚಿಟಕ್ಕರ್ ಖಿಲಿ ರಂಗೀಲಿ ಸುನ್ಕರ್ ಭಾಗ್ನೆ ತಿಲಿ ಛೂನೆ ಇಷ್ಟು ವರ್ಡ್ಗಳನ್ನು ನೀವು ಎಚ್ ಡಬ್ಲ್ಯೂದಲ್ಲಿ ಒನ್ ವರ್ಡನ್ನು ಫೈವ್ ಟೈಮ್ ಈಚ್ ವರ್ಡ್ ಫೈವ್ ಟೈಮ್ ನನಗೆ ರೈ ವಾಟ್ಸಪಲ್ಲಿ ಸೆಂಡ್ ಮಾಡಬೇಕು ಓಕೆ ಮಕ್ಕಳ ಬಾಯ್ ಚಿಲ್ಡ್ರನ್